सप्ताश्वरतमारूढं प्रचण्डं कश्यपात्मजं श्वेतपद्मधरं देवं तं सूर्यं प्रणमामि देवा भास्कर ಹರಿಯಲಾರದ ಘೋರಸಂ ದೇಹದಾಪಿಯಲ್ ಮುಳುಗಿಯೇನ ಹರಿಯಲಾರದ ಘೋರಸಂ ದೇಹದಾಪಿಯಲ್ ಮುಳುಗಿಯೇನ ಮನದಿ ಮೂಡಿಗ ಅಂಧಕಾರವ ಮನದಿ ಮೂಡಿಗ ಅಂಧಕಾರ ಬೆಳಗಿಸಿಂದು ಭಾಸ್ಕರ ಹರಿಯಲಾರದ ಘೋರ ಸಂದೇಹ ಹೇ ಭಾಸ್ಕರ ಬಂಧು ಬಾಂಧವರೆಂಬ ಪಾಶಕ್ಕೆ ಮುಳುಗಿನೊಂದಿಗೆ ನಿಂದು ತಾಪರು ಸೇವಾ ಭಾಸ್ಕರ ಬಂಧು ಬಾಂಧವರೆಂಬ ಪಾಶಕ್ಕೆ ಮುಳುಗಿನೊಂದಿಗೆ ನಿಂದು ತಾಪ ನೀಗಿಸೋ ಶೋಧನೆಯ ಧೈರ್ಯದೆ ನೀಗಿಸೋ ಶೋಧನೆಯ ಗೈಯದ ಶಾಂತಿ ನೀಡೋ ಶ್ಯಾಮಲಾಂಗ ಶಾಂತಿ ನೀಡೋ ಶ್ಯಾಮಲಾಂಗ ಹರಿಯಲಾರದ ಘೋರಸಂ ದೇಹದಾಪಿಯಲ್ ಮುಳುಗಿಯೇನ ಹರಿಯಲಾರದ ಘೋರ ಸಂದೇಹ ಭಾಸ್ಕರ ಭಾಸ್ಕರ ಓಂ ನಮೋ ಸೂರ್ಯದೇವಾಯ ನಮಃ ಓಂ ನಮೋ ಕುಮಾರ ಕರ್ಣ. ಯಾರು? ನನ್ನ ಏಕಾಗ್ರತೆಯನ್ನು ಭಂಗಪಡಿಸಿದ ಯಾರು ತಾಯಿ ನೀನು? ನೀನು ಪೂಜಿಸುತ್ತಿರುವ ಸರ್ವ ಸಾಕ್ಷಿ ಸೂರ್ಯದೇವನ ಜ್ವಲಂತ ಕವಿ ನಿನಗೆ ಮೊದಲು ತೋರಿಸಿದ ಸ್ತ್ರೀ ನಾನು. ಈ ನಿರ್ಭಾಗ್ಯಳನ್ನು ಕುಂತಿ ಎಂದು ಕರೆಯುವರು ಕರ್ಣ. ಕುಂತಿ? ಅರ್ಜುನ ತಾಯಿ ಕುಂತಿ? ಹಾಗಾದ್ರೆ ಹಾಗಾದ್ರೆ ನನ್ನ ಆಡಿದ ಮಾತೆ ಅಮ್ಮ, ಇದೋ ನಿನ್ನ ಪಾದಗಳಿಗೆ ನಮಸ್ಕರಿಸುವೆನು. ಕೀರ್ತಿಶೀಲನಾಗು ಕಂದ. ಕೀರ್ತಿಶೀಲ ಕೀರ್ತಿ ಎಂತಹ ಕೀರ್ತಿಯ ಮನ್ನದು. ಹುಟ್ಟಿದ ಕೂಡಲೇ ಅಮ್ಮ ನೀನೇನ ನನ್ನ ಪಡೆದ ಮಾತೆಯೋ. ನದಿಯೊಳ್ಳೇಕೆ
ಮಾತೆಯೇ ಮಮತೆಯೇ ನದಿಯೊಳ್ಳೇಕೆ ನೂಕಿದೆ ಮಾತೆಯೇ ಮಮತೆಯೇ ನದಿಯೊಳ್ಳೇಕೆ ನೂಕಿದೆ ಅಮ್ಮ ಜನನಿ ಜನಿಸಿದ ಕ್ಷಣ ಕರುಣೆ ತೋರೆದು ಅಮ್ಮ ಅಮ್ಮ ಜನನಿ ಅಮ್ಮ ಜನಿಸಿದ ಕ್ಷಣ ಕರುಣೆ ತೊರೆದು ಜನಿಸಿದ ಕ್ಷಣ ಕರುಣೆ ತೊರೆದು ಜಲದೊಳೆಸೆದು ಹತ್ಯೆಗೈಯಲು ಜಲದೊಳೆಸೆದು ಹತ್ಯೆಗೈಯಲು ಕಂದನೆನಿಸಿ ಅಂದು ನಿನಗೆ ಅಮ್ಮ ಕಂದನೆನಿಸಿ ಅಂದು ನಿನಗೆ ನಾನು ಗೈದ ಪರಾಧವೇನು ಅಮ್ಮ ನಾನು ಗೈದ ಪರಾಧವೇನು ನದಿಯೊಳ್ಳೇಕೆ ನೂಕಿದೆ ಮಾತೆಯೇ ಮಮತೆಯೇ ನದಿಯೊಳ್ಳೇಕೆ ನೂಕಿದೆ ಅಮ್ಮ ಜನನಿ ಮಂದಪಾಗ್ಯಂತೆ ನಾನು ಬಾಲ್ಯದಿಂದಲೂ ಅಲೆದೆನೋ ಅಮ್ಮ ಮಂದಪಾಗ್ಯಂತೆ ನಾನು ಬಾಲ್ಯದಿಂದಲೂ ಅಲೆದೆನೋ ಸೂತನಂಬನಿಂದನೇ ಮುಳುಗಿ ಬಹಳ ನೊಂದೆನೋ ಅಮ್ಮ ಸೂತನಂಬನಿಂದನೇ ಮುಳುಗಿ ಬಹಳ ನೊಂದೆನೋ ಹೊಡೆದ ಜನನಿ ಜನಕರಾರೋ ಎಂದು ಕಂಬನಿ ಕರೆದೆನೋ ಅಮ್ಮ ಎಂದು ಕಂಬನಿ ಕರೆದೆನೋ ನದಿಯೊಳ್ಳೇಕೆ ನೂಕಿದೆ ಮಾತೆಯೇ ಅಮ್ಮ ಅಮ್ಮ
ಹುಟ್ಟಿದ ಕೂಡಲೇ ಗಂಗಾ ನದಿಯಲ್ಲಿ ತೇಲಿ ಬಿಸಾಡಲು ನಾನು ನಿನಗೆ ಮಾಡಿದ ಅಂತಹ ದ್ರೋಹವಾದ್ರೇನು ತಾಯಿ? ಅಂತಹ ದ್ರೋಹವಾದರೆ ಅಲ್ಲಿನ ಜಲಚರ ಪ್ರಾಣಿಗಳನ್ನು ಈ ಪಾಪಿ ಕಣ್ಣಿನ ದೇಹವನ್ನು ತಿನ್ನದೇ ಬಿಟ್ಟು ಬಿಟ್ಟವಲ್ಲ. ಕಾಡಿನಲ್ಲಿ ವಾಸಿಸುತ್ತಿರುವ ಕ್ರೂರ ಮೃಗಗಳು ತಮ್ಮ ತಮ್ಮ ಮರಿಗಳನ್ನು ಎಷ್ಟೋ ಪ್ರೀತಿ ಮಮತೆ ಮಮಕಾರದಿಂದ ಸಾಕಿ ಸಲಗುತ್ತಿರುವಾಗ ಅಮ್ಮ, ಮನುಷ್ಯ ಮಾತ್ರದವನಾದ ನಾನು ನಿನಗೆ ಮಾಡಿದ ದ್ರೋಹವಾದ್ರೇನು ತಾಯಿ? ನಿನಗೆ ಮಾಡಿದ ದ್ರೋಹವಾದ್ರೇನು ತಾಯಿ? ಅಮ್ಮ, ಈ ಪ್ರಪಂಚವೆಲ್ಲವೂ ನನ್ನನ್ನು ಸೂತ ನೀಚ ಹೀನ ಕುಲದವನು ನೀ ಎಂದು ಯಾಚಿಸುತ್ತಿರುವಾಗ ನೀನಾದರೂ ಬಂದು ಕರ್ಣಾಸೂತನಲ್ಲ, ನಾನೆತ್ತ ಮಗ ಕ್ಷತ್ರಿಯ ಸಂಜಾತನೆಂದು ಈ ಜಗತ್ತಿಗೆ ತಿಳಿಸಬಹುದಾಗಿದ್ದ ನೀನು ಏಕಮ್ಮ ನಿರ್ದಯಳಾದೆ. ಏಕಮ್ಮ ನಿರ್ದಯಳಾದೆ. ಅಮ್ಮ, ಹೋಗಲಿ ಬಿಡು ತಾಯಿ, ಹೋಗಲಿ ಬಿಡು. ಹಾಗೆ ಹೋಗಿದ್ದಕ್ಕೆ ಚಿಂತಿಸಬಲ್ಲವೇ? ನೀನಾದರೂ ನನ್ನ ಹೆತ್ತ ತಾಯಿ, ಆ ದೈವಕ್ಕೆ ಸಮಾನಳು. ನಿನ್ನನ್ನು ದೂಷಿಸಿದರೆ ಪರಮ ಪಾಪಿಗಿಂತ ಕೀಳಾಗದು. ಇಷ್ಟು ದಿನಗಳ ಮೇಲಾದರೂ ಮಗನೆಂಬ ಮಮಕಾರ ಬಂದಿತ್ತಿಲ್ಲ. ನಿನ್ನೆ ಉಪಕಾರದ ಭಾರವನ್ನು ಅಮ್ಮ ನಾನು ಹೇಗೆ ತಿಳಿಸಲಿ? ಕಂದ
ಸತ್ಯವಾಗಿ ಹೇಳುವೆ, ನೀನು ಬದುಕಿರುವ ವಿಚಾರ ನಿನಗೆ ತಿಳಿದಿರಲಿಲ್ಲ ಕಣೋ. ಅಮ್ಮ, ಬಾಲ್ಯದಿಂದಲೂ ನೀನು ಅನುಭವಿಸಿದ ಕಷ್ಟ ನಷ್ಟಗಳಿಗೆಲ್ಲ ಈ ಪಾಪಿಯಾದ ಕುಂತಿಯೇ ಕಾರಣಳು. ಕ್ಷಮಿಸು ಕರ್ಣ, ಅಮ್ಮ, ನನ್ನನ್ನು ಕ್ಷಮಿಸು. ಅಮ್ಮ, ನೀನು ಈ ರೀತಿ ಮಾತನಾಡಬಾರದು ತಾಯಿ. ಬಾಲಕನಾದ ನನಗೆ ಶ್ರೇಯಸ್ಕರವಲ್ಲ. ಅಮ್ಮ, ನಾನು ಹತಭಾಗ್ಯನು. ಕರ್ಣ, ನಿನ್ನೆ ಪಾದ ಪೂಜೆಯನ್ನು ಮಾಡುತ್ತಿರುವ ಆ ಪಾಂಡವರಲ್ಲವೇ ಶಪಿತಶಾಲಿಗಳು. ನೀನೇಕೆ ತಾಯಿ ಚಿಂತಿಸುತ್ತಿದೆ? ಆದದ್ದು ಆಗಿ ಹೋಯಿತು ಮಗನೇ. ಈಗಲಾದರೂ ಪಾಂಡವರನ್ನೇ ಸೇರಿ ರಾಜಭಾರವನ್ನು ಮಾಡುವಂತೆ ಬಾಕಂದ. ಅಮ್ಮ, ಇದೊಂದು ಮಾತನ್ನು ಬಿಟ್ಟು ಬೇರೆ ಏನಾದರೂ ಕೇಳು. ನಿನ್ನೆ ಪಾದ ಸಾಕ್ಷ್ಯಾಣೆಗೂ ನಡೆಸಿಕೊಡು. ಅಮ್ಮ, ನಾನು ಜೀವಿಸಿರುವವರೆಗೂ ಸ್ವಾಮಿ ದ್ರೋಹವನ್ನು ಮಾತ್ರ ಮಾಡಲಾರೆ ತಾಯಿ. ಸ್ವಾಮಿ ದ್ರೋಹವನ್ನು ಮಾತ್ರ ಮಾಡಲಾರೆ. ತಾಯಿಯಾದ ನಾನು ನಿನ್ನಲ್ಲಿ ಸೆರೆಗೊಂಡು ಬೇಡಿಕೊಳ್ಳುತ್ತಿರುವುದು ಸೌಪಾತ್ರ ದಾನ ಮಾಡುಕೆಂದ. ಅಮ್ಮ, ನೀನು ವೀರ ಮಾತೆ, ನೀನು ಹೇಳು. ಆ ಪರದಾತನು ನನ್ನನ್ನೇ ನಂಬಿ ಶುದ್ಧವನ್ನು ಹೂಡಿರುವಾಗ ಆತನನ್ನು ತೊರೆಯುವುದು ಧರ್ಮವೇ? ಅಮ್ಮ, ಆತನ ಕಾರ್ಯಗಳು ನನ್ನಿಂದಲೇ ಸಾರ್ಥಕವಾಗಿರಬೇಕಾಗಿರುವಾಗ ನನ್ನ ತಂದೆ ತಾತಂದಿರು ನರಕಕ್ಕೆ ಬೀಳಲಿ. ಮುಂದೆ ಹುಟ್ಟುವ ಮಕ್ಕಳು ಮೊಮ್ಮಕ್ಕಳು ಹೇ ಕರ್ಣ, ಪಾಪಿ ಕರ್ಣ ಎಂದು ಶಪಿಸಿದೀರಿ. ಹೀಗಿರುವಾಗ ವೀರಮಾತೆಯಾದ ನೀನೇ ನನಗೆ ಹಿತಭೋಜನ ಮಾಡಬೇಕು ತಾಯಿ. ನೀನೇ ನನಗೆ ಹಿತಭೋಜನ ಮಾಡಬೇಕು. ನಿಶ್ಚಯ ಕರ್ಣ, ನಿನ್ನ ಮಾತುಗಳೆಲ್ಲವೂ ಅಕ್ಷರಶಃ ಸತ್ಯ. ಆದರೆ ಪಾಂಡವರು ನಿನ್ನ ಬೆನ್ನಿಗೆ ಬಿದ್ದ ಸಹೋದರಲ್ಲವೇ? ನೀವಾರು ಜನ ಸೇರಿ ರಾಜ್ಯಭಾರ ಮಾಡುವುದು ನಾನು ನೋಡಿ ಸಂತೋಷ ಪಡಬಾರದೆ ಕರ್ಣ. ಅಮ್ಮ, ಇದುವರೆಗೂ ಆ ಪಾಂಡವರು ನನ್ನ ಸಹೋದರೆಂಬ ಭಾವನೆ ನನ್ನ. ಇದರಲ್ಲಿ ನನ್ನ ತಪ್ಪೇನು ತಾಯಿ? ಮಮ ಪ್ರಾಣಾಯ ಪಾಂಡವ ಎಂದು ಶ್ರೀಕೃಷ್ಣ ಪರಮಾತ್ಮ ಹೇಳಿದ. ಆ ಪಾಂಡವರ ಪ್ರಾಣಕ್ಕೆ ಭಯ ಇಲ್ಲಿದೆ. ಬಿಡ್ತಾಯಿ ನಿನ್ನ ಚಿಂತೆಯನ್ನು. ನಾಣ್ಯ ಯುದ್ಧದಲ್ಲಾದರೂ ಪರಾನ್ಮುಖನಾಗು ಕಂದ. ಅಮ್ಮ, ಈ ಕರ್ಣನು ಅಂತ ನೀಚನಲ್ಲ ತಾಯಿ. ಈ ತೋಳುಗಳಲ್ಲಿ ಪೌರುಷ ಇರುವವರೆಗೂ ಹೋರಾಡಿ ನನ್ನ ಸ್ವಾಮಿ ಕೌರವೇಶ್ವರನಿಗಾಗಿ ಮಡಿಯುವ. ಅಮ್ಮ, ಆತನಿಗೆ ನನ್ನ ಮೇಲಿರುವ ಸ್ನೇಹವನ್ನು ನೀನು ಬಲ್ಲೆ ತಾಯಿ. ನಿನ್ನ ಸಹಿತ ಈ ಪ್ರಪಂಚವೇ ನನ್ನನ್ನು ದೂಡಿಬಿಟ್ಟಾಗ ಬಹು ಪ್ರೀತಿಯಿಂದ ನಿಂತು ಅಂಗರಾಜ್ಯಕ್ಕೆ ಪಟ್ಟಾಭಿಷೇಕವನ್ನಾಗಿ ಮಾಡಲಿಲ್ಲವೇ? ಹೃದಯದ ಸಖನಂತೆ, ಪ್ರಾಣದ ಪ್ರಾಣದಂತೆ ನನ್ನನ್ನೇ ನಂಬಿ ಶುದ್ಧವನ್ನು ಹೂಡಿರುವಾಗ ಆತನನ್ನು ತೊರೆಯುವುದು ಧರ್ಮವೇ? ಸರ್ವತಃ ಆಗಲಾರದು ತಾಯಿ. ನಾನು ಪರನ್ಮುಖನಾಗಲಾರೆ. ಹೋಗಲಿ ಬಿಡು ಕರ್ಣ. ಈಗಾಗಲೇ ನೊಂದಿರುವ ನಿನ್ನ ಮನಸ್ಸನ್ನು ನಾನು ಹೆಚ್ಚಿಗೆ ನೋಯಿಸಲು ಕುಮಾರ. ತಾಯಿ, ನಾಳಿನ ಯುದ್ಧದಲ್ಲಿ ಪಾಂಡವರೇನಾದರೂ ನಿನ್ನ ಕೈಗೆ ಸಿಕ್ಕರೆ ಅವರನ್ನು ಕೊಲ್ಲಬೇಡ ಕರ್ಣ. ಅವರನ್ನು ಉಳಿಸಿಕೊಡು ಕಂದ. ಅವರನ್ನು ಉಳಿಸಿಕೊಡು. ಹಾಗಲಿ ಧರ್ಮವೇ ತಂದು ಉಸಿರೆಂದು ನಂಬಿರುವ ಧರ್ಮರಾಯನು ನನ್ನ ಕಣ್ಣೆದುರಿನ ಬಂದಲೇ ಕಣ್ಣೆತ್ತಿಯೂ ಸಹ ನೋಡುವುದು. ಸಾವಿರಾರು ಆನೆಗಳ ಬಲವುಳ್ಳ ರೋದ್ರಾಂತ ಸಂಭೂತ ಭೀಮಸೇನನು ತನ್ನ ಗದೆಯಿಂದ ನನ್ನನ್ನು ನುಚ್ಚು ನೂರು ಮಾಡಿ ಆತನ ಮೇಲೆ ಎಂದಿಗೂ ಕೈ ಮಾಡುವುದಿಲ್ಲ. ತೇಜೋವಯ ಮೂರ್ತಿಗಳಾದ ನಕುಲ ಸವದೇವಾದಿಗಳು ನಾನೆಂದಿಗೂ ಅವರಿಗೆ ಕೇಡನ್ನು ಬಯಸುವುದು. ಅಮ್ಮ, ಆದರೆ ಪಾರ್ಥ, ಫಲ್ಗುಣ, ಕಿರೀಟಿ, ಧನಂಜಯಿ, ಶ್ವೇಕವಾಹನ, ಬೀಭತ್ಸು, ಸವ್ಯಸಾಚಿ, ವಿಜಯಿ, ಅರ್ಜುನ ಎಂಬ ದರ್ಶನಾಮವನ್ನು ಒತ್ತಿ ವಿಜಯಿ ಪತಾಕೆಯನ್ನು ಆರಿಸುತ್ತಾ ದುರಹಂಕಾರದಿಂದ ಮೇರುತ್ತಿರುವ ಆ ಅರ್ಜುನನು ಮಾತ್ರ ಉಳಿಸಲಾರೆ ತಾಯಿ. ಆ ಅರ್ಜುನನು ಮಾತ್ರ ಉಳಿಸಲಾರೆ. ಅರ್ಜುನನ ಮೇಲೆ ನಿನಗೇಕಪ್ಪ ಇಷ್ಟೊಂದು ದ್ವೇಷ? ಹೌದು ತಾಯಿ, ಹೌದು. ಆ ಅರ್ಜುನನೊಂದಿಗೆ ಹೋರಾಡುವುದನ್ನು ನನ್ನ ಸ್ವಾಮಿ ಕೌರವೇಶ್ವರನು ನೋಡಿ ಸಂತೋಷಪಟ್ಟರು. ಅಮ್ಮ, ನನ್ನ ಜನ್ಮ ಸಾರ್ಥಕವಾಗುವುದು ತಾಯಿ.
ಅಮ್ಮ, ಒಂದು ವೇಳೆ ಆ ಅರ್ಜುನಿಂದ ನಾನೇ ಮೃತಪಟ್ಟರು, ಕುಮಾರ, ನನ್ನಿಂದ ಆ ಅರ್ಜುನೇ ಮೃತಪಟ್ಟರು, ನಿನಗ ಇವರು ಮಕ್ಕಳು ಉಳಿದೇ ಉಳಿಯುವರು. ಬಿಡುತ್ತಾಯಿ ನಿನ್ನ ವ್ಯತೆಯನ್ನು. ಕಟ್ಟ ಕಡೆಯದಾಗಿ ನನ್ನದೊಂದು ಮಾತನ್ನಾದರೂ ನಡೆಸಿಕೊಡುವೆಯ ಕಂದ. ಅಮ್ಮ, ಹೆತ್ತ ತಾಯಿಯ ಮಾತನ್ನು ನಡೆಸಿಕೊಡಲಾರದಂತ ಕಡುಪಾಪಿ ಎಂದೂ ಭಾವಿಸಿವೆ ಕರ್ಣನು. ಸತ್ಯವಾಗಿ ನಡೆಸಿಕೊಡು. ಕೇಳು ತಾಯಿ. ಜನನಿ ನಿನ್ನ ಮಗನಿವನೋ ಉಸಿಯಾಡುವನೇನೋ, ಜನನಿ ನಿನ್ನ ಮಗನಿವನೋ ಉಸಿಯಾಡುವನೇನೋ, ಮಾತೆಯ ನುಡಿಗೆ ಉಸಿಯಾಡಿದೊಡೆ, ಮಾತೆಯ ನುಡಿಗೆ ಉಸಿಯಾಡಿದೊಡೆ ಮೆಚ್ಚುವನೇ ಭಾಸ್ಕರನು. ಎಂದಾದರೂ ಸರಿ ನಡೆಯಿಸುವೆನು. ಹೌದು ತಾಯಿ, ಹೌದಮ್ಮ. ಎಂದಾದರೂ ಸರಿ ನಡೆಯಿಸುವೆನು. ಧರ್ಮದಾಣೆ ಧರ್ಮಜನಾಣೆ, ಪಾದ ಕಮಲದಾಣೆ ಜನನೇ. ತೊಟ್ಟ ಬಾಣವನ್ನು ತೊಡದಿರುರಳದಿ ಕಟ್ಟ ಕಡೆಯ ತನಕ ಎರ ಮುಗಿದು ಬೇಡುವೆನು ಮನ್ನಿಸು ಮಾಮೇ ನೀನು. ಹಸ್ತದಿಕ್ಪಾಲಕರೇ, ಮನಿ ಮುನಿಗಳೇ, ಸೂರ್ಯ ಚಂದ್ರಾದಿಗಳೇ, ನನ್ನ ಸ್ವಾಮಿ ಕೌರವೇಶ್ವರನನ್ನು ನೀವೇ ಕಾಪಾಡಬೇಕು. ಕಪಟ ಬ್ರಾಹ್ಮಣನ ವೇಷದಲ್ಲಿ ಬಂದು ಇಂದ್ರನು ನನ್ನ ವಜ್ರ ಕವಚವನ್ನೇ ಅಪಹರಿಸಿದ. ಆತನ ದುರಾದೃಷ್ಟಕ್ಕೆ ಸರಿಯಾಗಿ ವಿದುರನು ಆತನ ಸರ್ವೋತ್ತಮವಾದ ಬಿಲ್ಲನ್ನೇ ಮುರಿದು ಬಿಸಾಡಿದ. ಈಗ ಶ್ರೀಕೃಷ್ಣ ಪರಮಾತ್ಮನೂ ಬಂದು ನನ್ನ ಜನ್ಮ ರಹಸ್ಯವನ್ನು ತಿಳಿಸಿ ನನ್ನ ಮನಸ್ಥೈರ್ಯವನ್ನೇ ಕಿತ್ತುಕೊಂಡನು. ಈಗ ನನ್ನ ಹೆತ್ತ ತಾಯಿ ಬಂದು ಕರ್ಣ, ತೊಟ್ಟ ಬಾಣವನ್ನು ಪುನಃ ತೊಡಬೇಡೆಂದು ವಾಗ್ದಾನ ಪಡೆದಿರುವುದು. ಮಾಡಲಿ ಪ್ರಪಂಚ ದೈವ ಎಲ್ಲವೂ ಸಂಚು ಮಾಡಲಿ ತಾಯಿ, ಮಾಡಲಿ. ಈ ತೋಳುಗಳಲ್ಲಿ ಪೌರುಷವರೆಗೂ ಹೋರಾಡಿ ನನ್ನ ಸ್ವಾಮಿ ಕೌರವೇಶ್ವರನಿಗಾಗಿ ಮಡಿಯುವೆ. ಉಳಿದಿದ್ದು ದೈವ ಇಚ್ಛೆ. ಈ ನಿನ್ನ ಮಾತಿನಲ್ಲಿ ಸಂದೇಹವಿಲ್ಲ ತಾನೆ ಮಗನೇ? ತಾಯಿ, ಹೆತ್ತ ತಾಯಿಯ ಮಾತನ್ನು ನಡೆಸಿಕೊಡದಾರದಂತ ಕಡುಪಾಪಿ ಎಂದು ಭಾವಿಸಿದ್ವಿ. ಎತ್ತ ಕರುಳಿನ ಬಾಧೆಯನ್ನು ನಾವಲ್ಲೇ ಅಮ್ಮ, ಎತ್ತ
ಕರುಳಿನ ಬಾಧೆಯನ್ನು ನಾವಲ್ಲೇ ಸತ್ಯ ಸಾಕ್ಷಿ ಧರ್ಮವನ್ನು ನಾ ಬಿಡಲೊಲ್ಲೇ ಕಟ್ಟ ಕಡೆಯೋ ಧರ್ಮದಾದಿಗೆ ಕಾಲಿಡಲೊಲ್ಲೇ ಇರೋ ಕೊಡುವೆನು ಭಾಷೆಯನು ಇಡು ಚಿಂತೆಯ ಜನನಿಯೇ ಸಂದೇಹವ ಬಿಡು ಕಣ್ಣನ ಭಾಷೆಯ ಕೇಳಮ್ಮ ಸಂದೇಹವ ಬಿಡು ಈ ಕಣ್ಣನ ಭಾಷೆಯ ಕೇಳಮ್ಮ ಸಂದೇಹವ ಬಿಡು ಅಮ್ಮ ತಾಯಿ ಹಿಡಿಯುವುದೊಂದೇ ಬಾಣದ ಗುರಿಯು ತೊಡುವುದಿಲ್ಲ ನಾಮಕ್ಕೊಂದ ಹೌದು ತಾಯಿ ಹಿಡಿಯುವುದೊಂದೇ ಬಾಣದ ಗುರಿಯು ತೊಡುವುದಿಲ್ಲ ನಾಮಕ್ಕೊಂದ ಭುವಿಯೇ ಇಳಿದು ಬರಲಿ ಈ ದರೆಯ ಬಿರಿದು ಬಿಡಲೇ ಭುವಿಯೇ ಇಳಿದು ಬರಲಿ ಈ ದರೆಯ ಬಿರಿದು ಬಿಡಲೇ ನಾಣೆ ಸತ್ಯವಮ್ಮ ಕೊಟ್ಟಾಣೆ ತಪ್ಪೆನಮ್ಮ ಬಿಡು ಚಿಂತೆಯ ಜನನಿಯೇ ಶ್ರೀಕೃಷ್ಣನ ಕುಟಿಲೋಪಾಯವೂ ಫಲಿಸಿತು. ಹಿಂದೂ ನಮಗೆ ಜೇವಿ ಕುಮಾರ ನಿಮ್ಮೆಲ್ಲರ ಇಚ್ಛೆದಿದ್ದಾಗಲಿ. ನೀನಿನ್ನು ಹೋಗಿ ಬಾ ತಾಯಿ. ಅಮ್ಮ ಸ್ವಲ್ಪ ಹೀಗೆ ಬಾ ತಾಯಿ. ಕುಮಾರ ಅಮ್ಮ ನನ್ನದೊಂದು ಮಾತು ನಡೆಸಿಕೊಡಿವೆ. ಅದೇನು ಹೇಳು ಕರ್ಣ. ಖಂಡಿತವಾಗಿ ನಡೆಸಿಕೊಡುವೆ ತಾಯಿ. ಸತ್ಯವಾಗಿ ನಡೆಸಿಕೊಡುವನು, ಹೇಳು ಮಗನೇ. ಈ ಎತ್ತ ತಾಯಿಯ ಪ್ರಥಮ ದರ್ಶನವೂ ಇಂದಾಯಿತು. ಬಹುಶಃ ಅಂತಿಮ ದರ್ಶನವು ಇದೇ ಎಂದು ತೋರುತ್ತಿದೆ. ಅಮ್ಮ ಈ ಮಹಾಭಾರತದ ಯುದ್ಧವು ಮುಗಿಯುವವರೆಗೂ ನಾನು ನಿನ್ನ ಮಗನ ವಿಚಾರವನ್ನು ಯಾರೊಂದಿಗೂ ತಿಳಿಸಬೇಡ ತಾಯಿ, ಯಾರೊಂದಿಗೂ ತಿಳಿಸಬೇಡ. ದೈವವಶಾತ್ ಒಂದು ವೇಳೆ ನಾನೇನಾದರೂ ಆ ಯುದ್ಧದಲ್ಲಿ ಮಡಿದರೆ ಧರ್ಮ ಸಂತನಾದ ಧರ್ಮರಾಯನಿಂದಲೇ ನನ್ನ ಉತ್ತರ ಕ್ರಿಯಾದಿಗಳನ್ನು ನಡೆಸಿಕೊಡುತ್ತಾಯೆ. ಖಂಡಿತವಾಗಿ ನಡೆಸಿಕೊಡುತ್ತಾಯೆ. ಇಷ್ಟೊಂದು ಸಂಕಟ ನಾಶಗಳಿಂದ ಈ ಸಾಮ್ರಾಜ್ಯ ಉಳಿಯುವುದಾದರೆ ಅಂತಹ ಸಾಮ್ರಾಜ್ಯವೇ ನಾಶವಾಗಿ ಹೋಗಲಿ, ನಾಶವಾಗಿ ಹೋಗಲಿ. ಅಮ್ಮ ನಿನ್ನ ಮಗವನು ಉಗದಿ ಕಾಣಲುವುದೇ ಜನನಿ. ಅಮ್ಮ ನಿನ್ನ ಮಗವನು ಉಗದಿ ಕಾಣಲುವುದೇ ಬಗೆ ಬಗೆಯಳು ಕಣ್ಣೀರ ಕೈರಿ. ಬಗೆ ಬಗೆಯಳು ಕಣ್ಣೀರ ಕರೆದೆ. ಅಮ್ಮ ಅಮ್ಮ ಹೋಗಿ ಬರುವೆಯಾ ಅಮ್ಮ ಹೋಗಿ ಬರುವೆಯಾ.
ಬಗೆ ಬಗೆಯೋಳು ನೊಂದು ಕಣ್ಣೀರಗೈದೆ ಬಗೆ ಬಗೆಯೋಳು ನೊಂದು ಕಣ್ಣೀರಗೈದೆ ಕಂದ ಮಗನೇ ಹೋಗಿ ಬರುವೆನಾ ಕಂದ ಹೋಗಿ ಬರುವೆನಾ ಹೋಗಿ ಬರುವೆಯಾ ಅಮ್ಮ ಹೋಗಿ ಬರುವೆಯಾ ಹೋಗಿ ಬರುವೆನಾ ಕಂದ ಹೋಗಿ ಬರುವೆನಾ ಅಮ್ಮ ಜನನೇ ಈ ಪ್ರಪಂಚದಲ್ಲಿ ದೈವಾನುಕೂಲವಿಲ್ಲದೆ ಬದುಕಿದ್ದರೂ ವ್ಯರ್ಥ. ಹೇ ವಿಧಿ ಅರಿತವರಾರೋ ವಿಧಿ ನಿನ್ನ ಮಾಯೆಯ ತಿಳಿದವರಾರಿಹರೋ ದೇವಾ ಅರಿಯಲ ಸಾಧ್ಯವೋ ಹೇ ವಿಧಿ ಅರಿತವರಾರ ವಿಧಿ ನಿನ್ನ ಮಾಯೆಯ ತಿಳಿದವರಾರಿಹರೋ ದೇವ ಅರಿಯಲ ಸಾಧ್ಯವೋ ಹೇ ವಿಧಿ ಮಾನವರಾಗಿ ಜನಿಸಿರುವವರು ಯಾರಾದರೂ ಸುಖಿಯಾಗಿ ಹರೇ ಮಾನವರಾಗಿ ಜನಿಸಿರುವವರು ಯಾರಾದರೂ ಸುಖಿಯಾಗಿ ಹರೇ ಭೋಗವಿದ್ದರೂ ಸರಿ ಭಾಗ್ಯವಿದ್ದರೂ ಸರಿ ಭೋಗವಿದ್ದರೂ ಸರಿ ಭಾಗ್ಯವಿದ್ದರೂ ಸರಿ ನೀನಾಡಿಸಿದಂತೆ ಆಡಲೇಬೇಕು ನೀನಾಡಿಸಿದಂತೆ ಆಡಲೇಬೇಕು ಆಡಿಸಿ ನಮ್ಮನು ನೀನೋಡಿ ನಗಬೇಕು ಹೇ ವಿಧಿ ಅರಿತವರಾರ ವಿಧಿ ನಿನ್ನ ಮಾಯೆಯ ತಿಳಿದವರಾರಿಹರೋ ದೇವಾ ಅರಿಯಲ ಸಾಧ್ಯವೋ
ವಸಂತ ಮಾಸ ದಿವಸ ವಸಂತ ಮಾಸ ದಿವಸ ವಸಂತ ಮಾಸ ದಿವಸ ರಾಣಿ ಸಂಗೀತದ ವಾಣಿ ಓ ರಾಣಿ ಸ್ವರ ಓ ರಾಣಿ ಸ್ವರ ಸಂಗೀತದ ವಾಣಿ ಓ ರಾಣಿ ಸ್ವರ ಸಂಗೀತದ ವಾಣಿ ಮನ ತಣಿಸೆ ಚಿನ್ಮಯ ಗುಣವೇಣಿ ಮನ ತಣಿಸೆ ಚಿನ್ಮಯ ಗುಣವೇಣಿ ಓ ರಾಣಿ ಬಾರಿನ ಬಾಣಿನ ಭಾಗದ ದೊರೆ ಬಲಿದು ಬಂದ ಶುಭಯೋಗದ ಸಿರಿ ಬಾರಿನ ಬಾಳಿನ ಭಾಗದ ದೊರೆ ಬಲಿದು ಬಂದ ಶುಭಯೋಗದ ಸಿರಿ ನಯನ ಕಂಗೊಳಿಸುವ ನವಿಲಂದ ದಿನ ನಯನ ಕಂಗೊಳಿಸುವ ನವಿಲಂದ ದಿನ ಕುಣಿಯುವೆನು ತಾಳಕ್ಕೆ ನಲಿಯುವೆನು ಸೇರಿ ಸ್ವರ ಗೀತೆ ಹಾಡಿ ಬರೆಯುವ ಬಾ ಕುಣಿಯುತ್ತ ನಲಿಯುತ್ತ ಜಗವ ಬಲಿಸುತ್ತ ಹಾಡುವ ಬಾ ಓ ರಾಜ ಕವಿಯ ಗುತ್ತಲು ಸಹಜ ಹಾಗೆ ಹೇಳಿ ಹೃದಯದ ಸ್ವರ್ಣ ಧ್ವಜ ಓ ರಾಜ ಬರನ್ನ ಬಾಳಿನ ಭಾಗ್ಯದ ನಿಧಿಯೇ ಒಲಿದು ಬಂದ ಶುಭಯೋಗದ ನಿಧಿಯೇ ಬರನ್ನ ಬಾಳಿನ ಭಾಗ್ಯದ ನಿಧಿಯೇ ಒಲಿದು ಬಂದ ಶುಭಯೋಗದ ಸಿರಿಯೇ ನಯನ ಕಂಗೊಳಿಸುವ ವಿಲವು ಗರಿಯ ನಯನ ಕಂಗೊಳಿಸುವ ವಿಲವು ಗರಿಯ ಕುಣಿಯುತ್ತವ ತಾಳಕ್ಕೆ ನಲಿಯುತ್ತವ ರಾಗದ ಸ್ವರ ಗೀತೆ ಆಡಿ ಮೈ ಮರೆಯುವ ಬಾ ಕುಣಿತ ನಲಿಯುತ್ತ ಜಗವ ನಗಿಸಿನ ಆಡುವ ಬಾ ಓ ರಾಣಿ ಸ್ವರ ಸಂಗೀತದ ವಾಣಿ ನನ್ನ ತಣಿಸೆ ಚಿನ್ಮಯ ಗುಣವೇಣಿ ಓ ರಾಣಿ ಉತ್ತರ ಪ್ರಾಣೇಶ್ವರ ನಾನು ನನ್ನ ದೇವನ ದರ್ಶನಕ್ಕಾಗಿ 4 ದಿನಗಳಿಂದೆಲ್ಲ ಹಂಬಲಿಸುತ್ತಿದ್ದೆ ಅದು ಇಂದು ಲಭಿಸಿತು ಪ್ರಿಯ ಉತ್ತರ ನಿನ್ನ ದೇವನ ದರ್ಶನವೇನೋ ಹೊಂದಿದೆ ಆದರೆ ಅವನ ಸನ್ನಿಧಿಗೆ ಅರ್ಪಿಸಲು ಏನು ಸಿದ್ಧಪಡಿಸಿರುವೆ ಪ್ರಿಯತಮ ನಾನು ನನ್ನ ಸರ್ವಸ್ವವನ್ನು ಕೊಟ್ಟಿರುವೆನು ಅದು ನಿನ್ನ ಹೃದಯದ ನನ್ನದಾಗಿ ನುಡಿದಿದೆ ಅದು ನಿನ್ನ ಹೃದಯದ ಪ್ರೇಮ ಉತ್ತರ ಅದು ಮೊದಲಿಂದಲೂ ತಮ್ಮದೇ ಆಗಿರುವಾಗ ಅದನ್ನು ಪುನಃ ನೀಡುವ ಅಗತ್ಯವೇನಿದೆ ಉತ್ತರ ಪ್ರಿಯತಮ ನಾನು ಎಂತ ಸೌಂದರ್ಯ ನುಡಿಯಂತ ಚಾದುರ್ಯ ನಡೆಯಂತ ಗಾಂಭೀರ್ಯ ಎಂತ ಸೌಂದರ್ಯ ನುಡಿಯಂತ ಚಾದುರ್ಯ ನಡೆಯಂತ ಗಾಂಭೀರ್ಯ ಎಂತ ಸೌಂದರ್ಯ
ನವರತಿಯಾಗಿ ಪ್ರೀತಿಸಿದೆ ಅತಿ ಮೃದುವಾಗಿ ಅನುರಾಗದ ನವರತಿಯಾಗಿ ಪ್ರೀತಿಸಿದೆ ಅತಿ ಮೃದುವಾಗಿ ಪ್ರಣಯದ ಪ್ರೇಯಸಿ ನೀನಾಗಿ ನನ್ನ ಬಾಳಿಗೆ ಬೆಳಕಾದೆ ಪ್ರಣಯದ ಪ್ರೇಯಸಿ ನೀನಾಗಿ ನನ್ನ ಬಾಳಿಗೆ ಬೆಳಕಾದೆ ಬೆಳಗಿದೆ ಬಾಳನು ಸತಿಯಾಗಿ ಬೆಳಗಿದೆ ಬಾಳನು ಸತಿಯಾಗಿ ಎಂತ ಸೌಂದರ್ಯ ನುಡಿಯಂತ ಚಾತುರ್ಯ ನಡೆಯಂತ ಗಾಂಧಿಯ ಎಂತ ಸೌಂದರ್ಯ ದಪಮದ ಪಮಗಪ ಸರಿ ದಪಗಮ ಸರಿ ವಿಸಾ ದಪಮದ ಪಮಗಪ ದಪಗಮ ಸರಿ ವಿಸಸ ನಿನ್ನ ಪ್ರೇಮವನ್ನು ದಿನ ದಿನವೂ ಕ್ಷಣ ಕ್ಷಣವೂ ಹೊಸ ಹೊಸದಾಗಿ ಪಡೆಯಬೇಕೆಂಬ ಬಯಕೆ ಅಲ್ಲದೆ ಅಕ್ಕಿ ಪಕ್ಷಿಗಳು ವಸಂತದ ಬಳ್ಳಿಯು ದಿನ ದಿನವೂ ಹೊಸ ಹೊಸ ಹೂಗಳಿಂದ ಸೃಷ್ಟಿಕರ್ತನನ್ನು ಆರಾಧಿಸುವವು ಅಕ್ಕಿ ಪಕ್ಷಿಗಳು ದಿನ ದಿನವೂ ಹೊಸ ಹೊಸ ಗಾನದಿಂದ ಪ್ರಕೃತಿಯನ್ನು ನಲಿಸುವವು ಅಲ್ಲದೆ ಸರ್ವ ಸಾಕ್ಷಿಯಾದ ಸೂರ್ಯದೇವನು ಸಹ ದಿನ ದಿನವೂ ಹೊಸ ಹೊಸ ಕಾಂತಿಯಿಂದ ಜಗತ್ತನ್ನು ಬೆಳಗಿಸುವನು ಪ್ರೇಮದ ವಿಚಾರವೂ ಹಾಗೆ ಉತ್ತರ ಅದು ಹೇಗೆ ಪ್ರಿಯ ವಿರಹದಿಂದ ಸಮ್ಮಿಲನ ಸಮ್ಮಿಲನದಿಂದ ಪುನಃ ವಿರಹ ವಿರಹ ಸಮ್ಮಿಲನ ಇವೆರಡರ ಉಭಯ ಭಾವಗಳ ಆಕರ್ಷಣ ವಿಕರ್ಷಣಗಳೇ ಹೃದಯದ ಜೀವ ಹೃದಯೇಶ್ವರಿ ನಿನ್ನೆ ದಿನ ವಿಯೋಗದ ಶೂರ ಶೋಕದಿಂದ ಗದ್ಗರಾಗಿದ್ದೆವು ಈ ದಿನ ಪುನಃ ಸಮ್ಮಿಳಿತರಾಗುವೆವು ಈ ಆನಂದ ಪುಷ್ಪವಾದಲ್ಲಿ ಕುಳಿತು ನಿನ್ನ ಪ್ರೇಮ ಪೂಜೆಯನ್ನು ಕೈಗೊಳ್ಳಬೇಕೆಂಬುದೇ ನನ್ನ ಬಯಕೆ ದೇವರ ಪೂಜೆಯನ್ನು ಬಯಸಿದಾಗ ಭಕ್ತಳಾದ ನಾನು ನಿರಾಕರಿಸುವುದೇನು ಪ್ರೇಮದ ವಿಚಾರದಲ್ಲಿ ಮಹಾ ಪಂಡಿತನಂತೆ ನಿಜವೇನು ಪ್ರಿಯ ಹೌದು ಪ್ರಿಯ ಹೀಗೆ ಬನ್ನಿ ಪ್ರಿಯತಮ್ಮ ಈ ಪೀಠವನ್ನು ಅಲಂಕರಿಸಿ ನನ್ನ ಪ್ರೇಮವನ್ನು ಸ್ವೀಕರಿಸಿ ಆಗಲಿ ಪ್ರಿಯ ಸ್ವೀಕರಿಸುವಿರಾ ನಿಜವಾಗಿಯೂ ಪ್ರಿಯ ನಿಜವಾಗಲು ಪ್ರಿಯ ಆಹಾ ಬೇಡ ಮನವಿರಸದ ಭಾವ ನಲ್ಲ ನಿನಗಾಗಿ ಕಾದಿಹ ಜೀವ ಅಲ್ಲವೇ ಪ್ರಿಯ ಅಲ್ಲವೇನು ಪ್ರಿಯ ಬೇಡ ಮನವಿರಸದ ಭಾವ ನಲ್ಲ ನಿನಗಾಗಿ ಕಾದಿಹ ಜೀವ ವೇಗ ಮಾನವ ತೋರದೆ ಕಾವಳಿಗೆ ಬಸಲು ಕಲೆ ತೋರುವೆ ನಾನಿನಗೆ ಪ್ರಿಯ ತರ ಬಾಬಳಿಗೆ ಪ್ರೀತಮ ಅಲ್ಲಿ ನೋಡಿ ಏನು ಕಾಣುತ್ತಿದೆ ಚಂದ್ರನು ಕಾಣುತ್ತಿರುವನು ಆಹಾ ಆ ಮೋಡ ಬಾನಲ್ಲಿ ತೇಲಾಡುತ್ತ ನಿನಗಾಗಿ ನಾ ಬಂದೆನು ನಿನ್ನುತ್ತ ನನ್ನ ನಿನ್ನ ಸಂದೇಶವ ನನಗೇನು ಹೇಳದೆ ನನಗೇನು ಹೇಳದೆ ಪ್ರಿಯತಮ ಪ್ರಿಯತಮೆ ನನ್ನಲ್ಲಿ ಕೋಪವೇ ಕೋಪವಿಲ್ಲ ಪ್ರಿಯತಮೆ ನಿಜವಾಗಿಯೂ ಪ್ರಿಯ? ನಿಜವಾಗಿಯೂ ಓ ನಲ್ಲನೆ ಸವಿ ಮಾತೊಂದ ನುಡಿವೆಯ
ಮನಸೋತೇನೋ ನೆಲ ನಿನಗೆ ಬಿಡುವನ ಭಾವ ಬಯಸಿರುವೆ ಬಿಡುವನ ಭಾವ ಬಯಸಿರುವೆ ಮನಸೋತೇನೋ ಹಾ ಪ್ರಿಯ, ಈ ದೇವರು ಪ್ರಸನ್ನನಾಗಿ ಸ್ಥಾನ ಕೊಟ್ಟರು. ನನ್ನ ಹೃದಯನು ಸೇರು ಸುಂದರಿ. ಕುಳಿತುಕೊಳ್ಳಿ ಪ್ರಿಯ. ಪ್ರಿಯತಮ, ಪ್ರಿಯತಮೆ, ಇದೇನಿಂತಹ ಮುಖಭಂಗಿ? ನನ್ನಿಂದೇನಾದರೂ ಅಪರಾಧವಾಯಿತು ಪ್ರಿಯ? ಈ ದಿನ ನಾನೊಂದು ಮಹತ್ ಕಾರ್ಯವನ್ನು ನಿರ್ವಹಿಸಬೇಕಾಗಿದೆ. ಆದ್ದರಿಂದ ನಿನ್ನ ಪ್ರೇಮದ ಆರೋಹಣೆಯನ್ನು ಸ್ವೀಕರಿಸಲು ನನಗಿನ್ನೂ ಸಮಯವಿಲ್ಲ ಉತ್ತರ. ಪ್ರಿಯತಮ, ಈ 4 ದಿನಗಳಿಂದ ಯುದ್ಧದಲ್ಲಿ ನಿರಂತರಾಗಿದ್ದೀರಿ. ಈ ದಿನವಾದರೂ ನನ್ನೊಡನೆ ಸಂತೋಷದಿಂದ ಕಾಲವನ್ನು ಕಳೆಯಬಾರದೇನು ಪ್ರಿಯ? ದ್ರೋಣನ ಚಕ್ರವ್ಯೂಹವನ್ನು ಭೇದಿಸುವುದಾಗಿ ಯುಧಿಷ್ಠಿರ ರಾಜೇಂದ್ರನ ಅನುಮತಿಯನ್ನು ಪಡೆದು ಹೊರಟಿರುವನು. ನನ್ನನ್ನು ತಡೆಯಬೇಡ ಪ್ರೇಯಸಿ, ನಗುಮುಖದಿಂದ ಕಳಿಸಿಕೊಡು. ಪ್ರಿಯತಮ, ತಾವು ಯುದ್ಧಕ್ಕೆ ಹೋಗಲೇಬೇಕಾದರೆ ನನ್ನನ್ನು ಸಹ ನಿಮ್ಮ ಸಂಗಡ ಕರೆದುಕೊಂಡು ಹೋಗಿ. ಹಿಂದೆ ನಿಮ್ಮ ತಂದೆಯವರ ಲಗ್ನ ಕಾಲದಲ್ಲಿ ಅತ್ತೆಯವರು ಕೂಡ ಸಹಾಯ ಮಾಡಿದರಂತೆ. ಅದರಂತೆ ನಾನು ನಿಮಗೆ ಸಹಾಯಕಳಾಗುವೆನು ಪ್ರಿಯ. ಸುಖ ಸವಿ ಪ್ರೇಮ ಬನದ ಕೋಗಿಲ. ಸುಖ ಸವಿ ಪ್ರೇಮ ಬನದ ಕೋಗಿಲ ಮುಖ ನಸು ನಾಚಿ ನಗುವ ಚಂಚಲೆ ಸುಖ ನಾನಿನ್ನ ತೋಳಿಂದ ಬಳಸಲೆ ಸವಿ ಪ್ರೇಮ ಬನದ ಕೋಗಿಲ ಚಂಚಲೆ ತೋಳಿಂದ ಬಳಸಲೆ ಸುಖ ಸವಿ ಪ್ರೇಮ ಬನದ ಕೋಗಿಲ. ಈ ರೂಪಕ್ಕೆ ಮನವು ತಾಸೋದಿದೆ, ಒಳ್ಳೆವ ಕಣ್ಣೋಟಕ್ಕೆ ತನುವು ತಾಯಿಗಿದೆ. ನಿನ್ನ ಈ ರೂಪಕ್ಕೆ ಮನಸ್ಸು ತಾಸೋದಿದೆ, ಒಳ್ಳೆವ ಕಣ್ಣೋಟಕ್ಕೆ ತನುವು ತಾಯಿದ್ದಿದೆ. ಹೂವ ಮುರಿದು ತೂಗಿ ಜಡೆಯು, ಹೂವ ಮುರಿದು ತೂಗಿ ಜಡೆಯು ಬಾಗಿ ಬಳಗುತ್ತಿದೆ. ತಾಳ್ನೆ ಬಾಸನಿರತೆ ಸುಖ ಸರಿ ಪ್ರೇಮ ಮನದ ಕೋಗಿಲ ಮುಖ ನಸು ನಾಚಿ ನಗುವ ಚಂಚಲೆ ಸತ್ಮಾನಿನ್ನ ತೋಳಿನ ಬಳಸಲೆ ಸರಿ ಪ್ರೇಮ ಬಣ್ಣದ ಕೋಗಿಲ ಚಂಚಲೆ ತೋಳಿಂದ ನಾ ಬಳಸಲೆ ಸುಖ ಸರಿ ಪ್ರೇಮ ಬಣ್ಣದ ಕೋಗಿಲ. ಆ ದಿನ ತಾಯಿಯು ಉಪಾಯವಿರದೆ ವಸ್ತ್ರಧಾರಣೆ ಮಾಡಬೇಕಾಯಿತು. ಯುದ್ಧ ರಂಗವು ಸ್ತ್ರೀಯರಿಗೆ ಉಚಿತವಾದ ಸ್ಥಾನವಲ್ಲ ಉತ್ತರ. ಪ್ರಿಯತಮ, ಇದೇನಿದು? ಯುದ್ಧಕ್ಕಾಗಿ ಹೊಸ ಬಿಲ್ಲನ್ನು ತಂದಂತಿದೆ. ಇದೊಂದು ಬಾರಿ
ಎದೆಗೆ ಏರಿಸಿ ನೋಡಲಿ ಪ್ರಿಯ. ಉತ್ತರ, ಹಾ, ಈ ಕೋಮಲವಾದ ಅಸ್ತ್ರಗಳಿಗೆ ಯೋಗ್ಯವಾದ ಕಾರ್ಯವಿದಲ್ಲ. ಅನಂಗ ರಾಜಲಕ್ಷ್ಮಿ, ನಿನ್ನ ಸಖಿರು ತಿರುದಂದ ಹೂಗಳನ್ನು ಎದೆ ಏರಿಸು. ರೂಪುಗೊಂಡ ರತಿ, ಹಾ ಪ್ರಿಯ, ಚಂಚಲ ಕಟಾಕ್ಷ ಬಾಣಗಳನ್ನು ಉಡುವೆನು. ಮನ್ಮನ ಶಾಯಿನಿ, ನಿನ್ನ ಹೃದಯದ ಮಧ್ಯದಲ್ಲಿ ನನಗಾಶ್ರಯ ಕೊಡು. ಅಬ್ಬಬ್ಬಬ್ಬಬ್ಬಬ್ಬಬ್ಬ, ಒಂದೇ ಉಸಿರಿನಲ್ಲಿ ಅದೆಷ್ಟು ಪ್ರೇಮದ ಮಾತುಗಳು. ಉತ್ತರ, ಪ್ರಿಯತಮ, ಸಾಕಿ ವಿನೋದ ಸರೋಜಾನನ, ಕಾಂತಿ ನಿನ್ನಯ ಮನವು ಮೋಯಿಸೆಯನ್ನನು, ಸಾಕು ಸಾಕು ದೂರನಿಲ್ಲಿ. ಅಡಿ ಮಾಡುವವೇನೇ ನಿನ್ನೆ ಕರಗಳು. ಕಾಂತಿ ನಿನ್ನಯ ಮನವು ಮೋಯಿಸೆಯನ್ನನು, ಕಾಂತಿ ನಿನ್ನಯ ಮನವು ಮೋಯಿಸೆಯನ್ನನು, ಅಡಿ ಮಾಡುವವೇನೇ ನಿನ್ನೆ ಕರಗಳು. ಬಾರೇ ಪ್ರೇಯಸಿ ಸನಿಹ ಬಾರೇ ಪ್ರೇಯಸಿ. ನಾರಿಯೇ ನಿನ್ನ ನಟನೆಯ ಜಾಲವ, ನಾನರಿಯೇ ನಿನ್ನ ನಟನೆಯ ಜಾಲವ, ಕುಟಿಲವ ಸ್ಥಿರಗೊಳಿಸಿ ದೂರ ಸರಿ, ಕುಟಿಲವ ಸ್ಥಿರಗೊಳಿಸಿ ದೂರ ಸರಿ. ನಾನೇ ಎಡಮನದಿ ಆಶ್ರಯವ, ಇಂದು ನಾ ತೋರಿರು ಕನಿಕರವ. ನಾಟ್ಯ ಕಲಾದರೆ ನಾಯಕಿಯೇ, ಆವೇಶದಳು ನೀನಿರು ಸರಿಯೇ. ನಾಟ್ಯ ಕಲಾದರೆ ನಾಯಕಿಯೇ, ಆವೇಶದಳು ನೀನಿರು ಸರಿಯೇ, ಆವೇಶದಳು ನೀನಿರು ಸರಿಯೇ, ಆವೇಶದಳು ನೀನಿರು ಸರಿಯೇ. ಗಗನದಿಂದ ಧರೆಗಿಳಿದ ಚಂದ್ರ ನರಸಿತಾರೆಯೇ, ಗಗನದಿಂದ ಧರೆಗಿಳಿದ ಚಂದ್ರ ನರಸಿತಾರೆಯೇ. ಬಾರೇ ಪ್ರೇಯಸಿ ಸನಿಹ ಬಾರೇ ರೂಪಸಿ ಪ್ರೇಯಸಿ ರೂಪಸಿ. ಪ್ರಿಯ ಎಂಬುದ ಮರೆತರೆ ಪಡುವೆ ಸಂತಾಪ, ಬಹುಪಾಪ. ಎಂಬುದ ಮರೆತರೆ ಪಡುವೆ ಸಂತಾಪ, ಬಿಟ್ಟೆಣ್ಣ ಪೋದೊಡೆ ತಾಡಿನ ಕೋಪ. ಅಲ್ಲವೇ ಪ್ರಿಯ? ಬಿಟ್ಟೆಣ್ಣ ಪೋದೊಡೆ ತಾಳಿನ ಕೋಪ, ನೀ ಮನೆ ಕಾನಂದ ನಾರಿ ಪ್ರತಾಪ. ಪ್ರೀತಮ, ನೀ ಮನೆ ಕಾನಂದ ನಾರಿ ಪ್ರತಾಪ. ನಾನೇ ಎಡಮನದಿ ಆಶ್ರಯವ, ಇಂದು ನಾ ತೋರೆನು ಕನಿಕರವ. ಉತ್ತರ, ಇದು ಉಪಾಸ್ಯ ಸಮಯವಲ್ಲ. ಉತ್ತರ, ಘೋರ ಯುದ್ಧವು ಬಂದೊದಗಿದು, ಆದರೂ ನೀನು ನಗುತ್ತಿರುವೆ. ಪ್ರಪಂಚದಲ್ಲಿ ಸೃಷ್ಟಿಕರ್ತರು ಇಬ್ಬರೆನ್ನುತ್ತಿರುವುದು, ಯುದ್ಧವನ್ನು ನಿರ್ಮಿಸಿದ ಹೃದಯಹೀನನಾದ ವಿಧಿಯೇ ಬೇರೆ. ಹಾಸ್ಯಪ್ರಿಯೆ, ಗಾನ ಮಹಿಮೆಯಾದ ಈ ಉತ್ತರೆಯನ್ನು ನಿರ್ಮಿಸಿದ ಕಲಾವಿದನಾದ ಕಲಾವಿದಾತನೇ ಬೇರೆ. ಆದರೂ ಎರಡು ವಿಭಿನ್ನ ಪರಸ್ಪರ ವಿಭಿನ್ನ ಪ್ರಪಂಚಗಳು. ಉತ್ತರ, ಹಾಗಲ್ಲ ಪ್ರಿಯ, ನಿಜವನ್ನು ನಾನು ಹೇಳುವೆನು. ಒಬ್ಬನಾದ ವಿಧಾತನು ಇಬ್ಬರು ಉತ್ತರೆಯನ್ನು ನಿರ್ಮಿಸಿರುವನು. ಇದುವರೆಗೂ ಗಾನಮಯಿ ಹಾಸ್ಯಪ್ರಿಯಾದ ಒಬ್ಬ ಉತ್ತರೆಯನ್ನು ನೋಡಿರುವಿರಿ. ಇನ್ನು ಮುಂದೆ ವೀರಾಂಗಿಯಾದ ವೀರಸತಿಯಾದ ಮತ್ತೊಬ್ಬ ಉತ್ತರೆಯನ್ನು ನೋಡುವೆ. ಹೋಗು ತರಣವೀರ, ಯುದ್ಧವು ಕ್ಷತ್ರಿಯ ಧರ್ಮ, ಆ ಧರ್ಮವನ್ನು ನೀನು ಪಾಲನೆ ಮಾಡು. ಹಾಗಾದರೆ ಸಂತೋಷಿತಳಾಗಿ ನನ್ನನ್ನು ಕಳಿಸಿಕೊಡಬಲ್ಲೆಯ? ನನಗೋಸ್ಕರ ಸ್ವಲ್ಪವೂ ಅಳುವುದಿಲ್ಲವೇ? ದುಃಖಿಸುವುದಿಲ್ಲ ಪ್ರಿಯ, ದುಃಖವನ್ನು ಮನಸ್ಸಿನಲ್ಲಿ ಮುಚ್ಚಿಟ್ಟುಕೊಂಡು ಮುಖದಲ್ಲಿ ಹರ್ಷವನ್ನು ಸೂಚಿಸುವೆನು. ನಾನು ನೋಡುತ್ತಿರುವುದು ಏನನ್ನು ಈಶ್ವರ? ಸ್ವರ್ಣದ ಪುತ್ತಲೆಯಲ್ಲಿ ಶಿರಸದ ಮಾರ್ಧವ, ಸಂಪಿಯ ಗಂಧದಲ್ಲಿ
ಮಲ್ಲಿಗೆ ಮಾಧುರ್ಯ, ಇಹಲೋಕದ ಸಂಸಾರ ದುಃಖದಲ್ಲಿ ಸ್ವರ್ಗದ ಆನಂದ ಕೇಳಿ ಧನ್ಯ ಉತ್ತರ ಧನ್ಯ. ಆರ್ಯವರ್ತದಲ್ಲಿ ನಾರಿರತ್ನಳು. ನೀವು ಕ್ಷತ್ರಿಯರತ್ನ. ಯುದ್ಧವು ನಿಮ್ಮ ಗೌರವ ಕೀರ್ತಿ ಸಂಪತ್ತಲ್ಲವೇನು ಪ್ರಿಯ? ಉತ್ತರ ಪ್ರಿಯತಮ. ಮನದಾಸೆ ನಿನ್ನ ಬಯಸುತ್ತಿದೆ ಬಾ ಸುಂದರಿ, ಮನದಾಸೆ ನಿನ್ನ ಬಯಸುತ್ತಿದೆ ಬಾ ಸುಂದರಿ. ರಸಮಯ ಸಂಗೀತದಿ, ರಸಮಯ ಸಂಗೀತದಿ ಮನಕ ನಂದವ ನೀಡು ಬಾ ಸುಂದರಿ. ಮನದಾಸೆ ನಿನ್ನ ಬಯಸುತ್ತಿದೆ ಬಾ ಸುಂದರಿ. ಬಯಸಿದೆ ನಿನ್ನ ತೋಳ ಸರೆಯ ನೀಡಲು ಏಕೆ ಓಡುವೆ ನೀ, ಬಯಸಿದೆ ನಿನ್ನ ತೋಳ ಸರೆಯ ನೀಡಲು ಏಕೆ ಓಡುವೆ ನೀ. ನನ್ನ ನಿನ್ನ ಪ್ರೇಮದ ಕಾವ್ಯ, ನನ್ನ ನಿನ್ನ ಪ್ರೇಮದ ಕಾವ್ಯ ಸ್ಥಿರವಾಗಿರಲಿ ಕರೆಯೊಳಗೆ, ಸ್ಥಿರವಾಗಿರಲಿ ದರೆಯೊಳಗೆ. ಹೃದಯದ ತನುಮನ, ಹೃದಯದ ತನುಮನ ಬೆರೆತಾಳ ಜೇನಂತಲಿ. ಮನದಾಸೆ ನಿನ್ನ ಬಯಸುತ್ತಿದೆ ಬಾ ಸುಂದರಿ, ಮನದಾಸೆ ನಿನ್ನ ಬಯಸುತ್ತಿದೆ ಬಾ ಸುಂದರಿ. ಸಮಯ ನಿನ್ನ ತೋಳ ಸರೆಯ ನೀಡದೇಕೆ ಓಡುವೆ ದೂರ, ಬಯಸಿದ ನಿನ್ನ ತೋಳ ಸರೆಯ ನೀಡದೇಕೆ ಓಡುವೆ ದೂರ. ನನ್ನ ನಿನ್ನ ಪ್ರೇಮದ ಕಾವ್ಯ, ನನ್ನ ನಿನ್ನ ಪ್ರೇಮದ ಕಾವ್ಯ ಚಿರವಾಗಿರಲಿ ದರೆಯೊಳಗೆ, ಚಿರವಾಗಿರಲಿ ಧರೆಯೊಳಗೆ. ಮಿಲನದ ತನುವನ, ಮಿಲನದ ತನುವನ ಬೆರೆತ ಹಾಲು ಜೇನಿನಂತದೆ. ಮನದಾಸೆ ನಿನ್ನ ಬಯಸುತ್ತಿದೆ ಸುಂದರ, ಮನದಾಸೆ ನಿನ್ನ ಬಯಸುತ್ತಿದೆ ಸುಂದರ. ಉತ್ತರ ಪ್ರಿಯತಮ. ಹಾಗಾದರೆ ಈ ಕುರುಕ್ಷೇತ್ರ ಮಹಾಭಾರತ ನಿನಗಾವ ಗೌರವವೂ ಇಲ್ಲವೋ ಉತ್ತರ? ಈ ದಿನ ಎಷ್ಟೋ ಜನ ವೀರ ಪತ್ನಿಯರು ವೀರಪುತ್ರಿಯರು ತಮ್ಮ ಹೃದಯದಲ್ಲಾಗುವ ದುಃಖ ವೇಗವನ್ನು ಅಡಗಿಸಿಕೊಂಡು ತಮ್ಮ ಪತಿ ಪುತ್ರರಿಂದ ಬೀಳ್ಕೊಟ್ಟಿರುವರು. ಅವರಿಗಾವ ಗೌರವವೂ ಇಲ್ಲವೋ ಉತ್ತರ? ಇರುವುದು ಸ್ವಾಮಿ. ರಣರಂಗದಲ್ಲಿ ಕಾದಾಡುತ್ತಾ ಸ್ವಾಮಿ ಮಣಿದಾಗ ಆತನ ಗೌಂಡಪ್ಪಿತಳಾದ ಮಡದಿಯಾರು? ಶತ್ರುವಿನ ಮಧ್ಯದಲ್ಲಿ ಪುತ್ರನ ಸಾಹಸವನ್ನೇನು ಕೇಳಿ ಆನಂದ ಭಾಷ್ಮಸ್ತಿಸಿದ ಮಾತೆಯಾರು? ಪುರುಷನ ಗೌರವೇ ನಾರಿಯ ಗೌರವ, ಅದೇ ವೇಳ ಜೀವನ ಸರ್ವಸ್ವ. ಹಾಗಾದರೆ ಈ ಕುರುಕ್ಷೇತ್ರ ಮಹಾಭಾರತ ಯುದ್ಧದಲ್ಲಿ ನಾನೊಂದು ವೇಳೆ ಪ್ರಾಣತ್ಯಾಗ ಮಾಡಿದ ನನಗೋಸ್ಕರ ಸ್ವಲ್ಪವೂ ದುಃಖಿಸುವುದಿಲ್ಲವೇ? ಅಳುವುದಿಲ್ಲ ಪ್ರಿಯ. ನಿಮ್ಮ ಆಜ್ಞೆಗೆ ವಿರುದ್ಧವಾಗಿ ಒಂದು ತೊಟ್ಟು ಕಂಬನಿ ಈ ಭೂಮಿಗೆ ಬಿದ್ದರೂ ನಾನು ನನ್ನ ಕೈಯಾರ ಈ ಕಣ್ಣುಗಳನ್ನು ಕಿತ್ತು ನಿಮ್ಮ ಚರಣದಲ್ಲಿ ಅರ್ಪಿಸುವೆನು. ಉತ್ತರೆಯು ವೀರಸತಿ, ಪತಿ ಆಜ್ಞೆಗಳಿಗೆ ದೇವರ ಆಜ್ಞೆಯಂತೆ. ಹಾಗಾದರೆ ನೀನು ಹಾಕಿದ ವಿಜಯಮಾಲೆಯಿಂದ ಭೂಷಿತನಾಗಿ ರಣರಂಗದಲ್ಲಿ ಬೆಳಗುವೆನು. ನಮಗಿನ್ನು ಅಪಜಯವಿಲ್ಲ. ಹೌದು ಪ್ರಿಯ. ಗಾನ ಕೋಗಿಲೆ ನಿನಗೆ ಏನ ನೀಡಲೆ, ಜಾಣ ಕೋಗಿಲೆ ನಿನಗೆ ಏನ ನೀಡಲೆ, ಗಾನ ಕೋಗಿಲೆ ನಿನಗೆ ಏನ ನೀಡಲೆ,
ಜಾಣ ಕೋಗಿಲೆ ನಿನಗೆ ಏನ ನೀಡಲೆ ರಾಗ ಸಾಮ್ರಾಜ್ಯದ ರಾಣಿಯು ನೀನು ರಾಗ ಸಾಮ್ರಾಜ್ಯದ ರಾಣಿಯು ನೀನು ನಾದ ಸೌಂದರ್ಯವೇ ನಿನ್ನ ಆಭರಣವೇನ ಕುಣಿಸಿದೆ ತಣಿಸಿದೆ ಕುಣಿಸಿದೆ ತಣಿಸಿದೆ ಆಡಿನಿಂದಲೇ ಗಾನ ಕೋಗಿಲೆ ನಿನಗೆ ಏನ ನೀಡಲೆ ಹಾಗೆ ಜನಾದಕ್ಕೆ ನನ್ನ ಮನದಲ್ಲಿ ಕುಣಿದನು ಮಗನ ಹಾಗೆ ಜನಾದಕ್ಕೆ ನಿನ್ನ ಮನದಲ್ಲಿ ಕುಣಿದನು ಮಗನ ಈ ಪ್ರೇಮ ಸಂಗಮಕ್ಕೆ ಸಂಧ್ಯಾ ಸೋಪಾನ ಗಾನ ಕೋಗಿಲೆ ನಿನಗೆ ಏನ ನೀಡಲೆ ಜಾಣ ಕೋಗಿಲೆ ನಿನಗೆ ಏನ ನೀಡಲೆ ಮನ್ಮಥ ಬೀರುವ ಸುಮಗಾನ ಎದೆಯಲ್ಲಿ ತನ್ನ ನನರತಿಗಾನ ಮನ್ಮಥ ಬೀರುವ ಸುಮಗಾನ ಎದೆಯಲ್ಲಿ ತನ್ನ ನನರತಿಗಾನ ಆ ಪ್ರೇಮ ಸ್ಪರ್ಶಕ್ಕೆ ನನ್ನ ಮನದಲ್ಲಿ ವಿರಹದ ಜ್ವಾಲೆ ಸುಂದರಂಗ ನಮ್ಮ ಈ ಸಂಗಮಕ್ಕೆ ಆ ಸ್ವರ್ಗವೇ ಸೋಪಾನ ಲಲಲಲಲಾ. ಪ್ರಿಯತಮ ಸುಂದರಂಗ ಸುಂದರಾಂಗಿಣಿ ಹೃದಯ ರಾಜನೇ ನಿನಗೆ ಏನ ಹೇಳಲಿ ಎನ್ನ ದೇವನೇ ನಿನಗೆ ಏನ ಹೇಳಲಿ ಎನ್ನೊಡನೆ ಯುದ್ಧ ಮಾಡಲು ಸಿದ್ಧರಾಗಿರುವ ಕ್ಷತ್ರಿಯರನ್ನು ನಾನೊಂದು ಸಾರಿ ನೋಡುವೆನು. ನಿನ್ನಿಚ್ಛೆ ಅರ್ಜುನ. ಧನಂಜಯ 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 ನನ್ನ ಪ್ರಾಣ ಪ್ರಿಯ ವೀಕ್ಷಿಸಿದೆಯ ರಣಭೂಮಿಯ ವೀಕ್ಷಿಸಿದೆಯ ರಣಭೂಮಿಯ ಕುರುಕ್ಷೇತ್ರದ ಸಮರಾಂಗಣದಿ ಕುರುಕ್ಷೇತ್ರದ ಸಮರಾಂಗಣದಿ ಗೆಲುವಿನ ಗುರಿಯನ್ನು ನಿರೀಕ್ಷಿಸಿ ಸೈನ್ಯದ ಮಹಾಪೂರ ತೆರೆದಿದ ಸೈನ್ಯದ ಮಹಾಪೂರ ಜಯವ ಗಳಿಸಿದೊಡೆ ನೀನೆ ಧನ್ಯ ಜಯವ ಗಳಿಸಿದೊಡೆ ನೀನೆ ಧನ್ಯ ಧನಂಜಯ ಧನಂಜಯ
ಶ್ವೇತವಸನಧಾರಿ ಶ್ವೇತವಸನಧಾರಿ ಭೀಷ್ಮ ಪಿತಾಮಹರು ಶ್ವೇತವಸನಧಾರಿ ಭೀಷ್ಮ ಪಿತಾಮಹರ ತರುಣರಾಗಿಯ ದಾಟಿಯ ನೋಡು ಶ್ವೇತವಸನಧಾರಿ ಭೀಷ್ಮ ಪಿತಾಮಹರ ತರುಣರಾಗಿಯ ದಾಟಿಯ ನೋಡು ಅಜಾನುಭಾವು ಬಲಾಢ್ಯನು ಅಜಾನುಭಾವು ಭುಜ ಬಲಾಢ್ಯನು ತ್ರಿಜಗವ ಬಲ್ಲದು ನಿಜ ಸ್ಥಿತಿಯ ತ್ರಿಜಗವ ಬಲ್ಲದು ನಿಜ ಸ್ಥಿತಿಯ ಅನ್ನೊಂತ ಚೋಯಿಣಿ ಸೈನ್ಯದ ಮುಂದಾಳತ್ವವನ್ನು ವಹಿಸಿರೆ ಅನ್ನೊಂತ ಚೋಯಿಣಿ ಸೈನ್ಯದ ಮುಂದಾಳತ್ವವನ್ನು ವಹಿಸಿರೆ ಇಂದು ಅವರ ಗೆದ್ದು ವಿಜಯ ಸಾಧಿಸುತ್ತ ಇಂದು ಅವರ ಗೆದ್ದು ವಿಜಯ ಸಾಧಿಸು ಧನಂಜಯ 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 ನನ್ನ ಪ್ರಾಣ ಪ್ರಿಯ ವೀಕ್ಷಿಸಿ ಜಯ ರಣಭುವಿಯ ವೀಕ್ಷಿಸಿ ಜಯ ರಣಭುವಿಯ ಕುರುಕ್ಷೇತ್ರದ ಸಮರಾಂಗಣದಿ ಕ್ಷೇತ್ರದ ಸಮರಾಂಗಣದಿ ಗೆಲುವಿನ ಗುರಿಯನ್ನು ನಿರೀಕ್ಷಿಸಿ ನೆರೆದಿದ ಸೈನ್ಯದ ಮಹಾಪೂರ ನೆರೆದಿದ ಸೈನ್ಯದ ಮಹಾಪೂರ ಜಯ ಗಳಿಸಿದೊಡೆ ನೀನೆ ಧನ್ಯ ಜಯ ಗಳಿಸಿದೊಡೆ ನೀನೆ ಧನ್ಯ ಧನಂಜಯ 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 ಅರ್ಜುನ ನೋಡು ಅರ್ಜುನ, ಕೌರವರ ಸೈನ್ಯವು ಪ್ರಚಂಡ ಚಂಡಮಾರುತದಿಂದ ಉನ್ಮಿಲಿತವಾದ ಸಾಗರದಂತೆ ಕಾಣುತ್ತಿದೆ. ಇತ್ತ ನೋಡು ಪಾರ್ಥ, ಕೌರವೇಶ್ವರನು ತನಗೆ ಪ್ರಿಯರಾದ ಕರ್ಣ ದುಶ್ಯಾಸನೊಡನೆ ಅಶ್ವಾರೂಢನಾಗಿ ಸೇನಾ ರಚನೆಯನ್ನು ನಿರ್ಮಿಸುತ್ತಿರುವನು. ಇತ್ತ ನೋಡು ಪಾರ್ಥ, ಸ್ವರ್ಣಮಯವಾದ ಅಷ್ಟಾಶ್ಪಶೋಭಿತ ರಥದಲ್ಲಿ ಶ್ವೇತ ವಸನಧಾರಿಯಾಗಿ ಕುಳಿತಿರುವವರೇ ಭೀಷ್ಮಾಚಾರ್ಯರು. ಕೌರವರ ಸೇನಾಪತಿ ಭೀಷ್ಮಾಚಾರ್ಯರು. ನೆರೆಗೂದಲಿಂದ ತುಂಬಿದ ಆತನ ಮಸ್ತಕದಲ್ಲಿ ವಜ್ರಖಚಿತವಾದ ಅಧಿಕಾರ ಮುಕುಟವು ಬೆಳಗುತ್ತಿರುವುದು. ಅರ್ಜುನ, ಭೀಷ್ಮನು ನಿಮ್ಮ ಪಿತಾಮಹನು. ಯುದ್ಧವನ್ನು ಪ್ರಾರಂಭಿಸುವ ಮೊದಲು ಆ ಮಹಾಪುರುಷನಿಗೊಮ್ಮೆ ವಂದಿಸು. ಆಜ್ಞೆ ಮಾಧವ. ಭೀಷ್ಮಂ ಕುರುಪಿತಾಮಹ, ಈ ಅರ್ಜುನನ ಪ್ರಣಾಮಗಳನ್ನು ಸ್ವೀಕರಿಸು. ಪರಮಾತ್ಮ, ಅರ್ಜುನ, ನನ್ನ ಮನಸ್ಸಿನಲ್ಲಿ ಹುಟ್ಟುತ್ತಿರುವ ಭಾವನೆಗಳನ್ನು ನಿನಗೆ ತಿಳಿಸಬಲ್ಲೆನಾದರೆ ಇದೇನು ಅರ್ಜುನನ ಪತನವೋ ಇಲ್ಲ ಉದ್ಧಾರವೋ ಎನ್ನುವೆ ದೇವ. ಏಕೆ ಮಿತ್ರ, ಏಕೆ ವಿಚಲಿತನಾಗಿರುವೆ? ಏನಂದು ಹೇಳಲಿ ಪರಮಾತ್ಮ? ದೇವಾ ಮಾಧವ ಸಮರ ಬೇಡವೈ ಬೇಡುವೆ ದಯೆ ತೋರುನಿ ದೇವಾ ದೇವಾ. ರಣವನು ನೋಡಲು ತನುವಿದು ನಡುಗಿದೆ.
ಜೀವನದಲ್ಲಿ ಇದೆಂತಹ ಪವಿತ್ರವಾದ ಸಮಯ. ನನ್ನ ಮನಸ್ಸಿನಲ್ಲಿ ಹುಟ್ಟುತ್ತಿರುವ ಭಾವನೆಗಳು ನೀನು ತಿಳಿಸಬಲ್ಲನಾದರೆ ಇದೇನು ಅರ್ಜುನನ ಪತನವೋ ಇಲ್ಲ ಉದ್ಧಾರವೋ ಎನ್ನುವೇ ದೇವ. ಏಕೆ ಮಿತ್ರ, ಏನಾಯಿತು? ಏಕೆ ವಿಚಲಿತನಾಗಿರುವೆ? ವಿಚಾರ ಮಾನಸನಾದ ನೀನು ಏನೆಂದು ಹೇಳಲಿ ಪರಮಾತ್ಮ? ಅಂಗ ಪ್ರತ್ಯಂಗಗಳಲ್ಲಿ ದಾರುಣ ಜ್ವಾಲೆ, ಬೇಸಿಗೆಯಲ್ಲಿ ಬೆಂದ ತಾವರೆಯಂತೆ ಮುಖವು ಬಡುತ್ತಿರುವುದು, ಕೈಯಿಂದ ಗಾಂಡಿವವು ಜಾರುತ್ತಿರುವುದು, ಕಾಲುಗಳಲ್ಲಿ ನಿಲ್ಲಲು ಶಕ್ತನೇ ಇಲ್ಲ, ತ್ರಾಣವಿಲ್ಲ. ರಾಜ್ಯದ ಮೇಲಿನ ಆಸೆಯಿಂದ ಇವರನ್ನು ವರಿಸಲು ನನ್ನಿಂದ ಆಗದು. ಜಾತಿ ಒದೆಗೆ ಕುರು ಹಿಂಸೆಗೆ ಕೈ ಹಾಕಲಾಗನು ಪ್ರಭು. ಅರ್ಜುನ, ವಿಚಾರ ಮಾನಸನಾದ ನೀನು ಇಂತಹ ವಿಷಮಾವಸಾರದಲ್ಲಿ ಇಂತಹ ಕಲ್ಮಶ ಭಾವನೆ ಹೇಗೆ ಹುಟ್ಟಿತು? ಕ್ಷತ್ರಿಯ ವೀರನಾಗಿ ಹುಟ್ಟಿ ಅನಾರ್ಯನಂತೆ ವರ್ತಿಸುವೆಯಾ? ತೆರೆದ ಸ್ವರ್ಗದ ಬಾಗಿಲನ್ನು ನಿರಾಕರಿಸಿ ನರಕದ ಮಾರ್ಗವನ್ನು ಹಿಡಿಯಬೇಡ. ಆದರ್ಶರೆಂಬ ಹೆಸರು ಒತ್ತಿ ಬಾಳಬಹುದು, ಆದರೆ ಏಡಿ ಎಂಬ ನಿಂದನೆಯನ್ನು ತಾಳಲಾರೆ. ಈ ದೌರ್ಬಲ್ಯವನ್ನು ತ್ಯಜಿಸಿ ಯುದ್ಧಕ್ಕೆ ಸಿದ್ಧನಾಗು ಪಾರ್ಥ. ಪರಮಾತ್ಮ, ಒಂದು ಸಾರಿ ಕುರುಕ್ಷೇತ್ರದ ಕಡೆ ದೃಷ್ಟಿಸಿ ನೋಡು. ಭೀಷ್ಮನು ನನ್ನ ಪೂಜ್ಯ ಪಿತಾಮಹನು, ಆಚಾರ್ಯ ದ್ರೋಣನು ನನಗೆ ಅಷ್ಟವಿದ್ಯೆಯನ್ನು ಕಲಿಸಿಕೊಟ್ಟ ಗುರುಗಳು. ಪೂಜ್ಯ ಗುರುಗಳಾದ ಇವರುಗಳ ಮೇಲೆ ಬಾಣ ತೊಡುವುದೇ? ಗುರು ಬಾಂಧವರನ್ನು ಗುರು ವಧೆಯಿಂದ ಲಭಿಸುವ ಸಂಪತ್ತಿಗಿಂತಲೂ ಭಿಕ್ಷಾವೃತ್ತಿಯೇ ಶ್ರೇಷ್ಠಕರ. ಬಂಧು ಬಾಂಧವರನ್ನು ರಕ್ತದಿಂದ ತೊಯ್ದು ರಾಜ್ಯ ಕೋಶಗಳನ್ನು ಅನುಭವಿಸುವ ಇಚ್ಛೆಯೂ ನನಗಿಲ್ಲ. ಸಜ್ಜನರ ವಧೆಯೂ ನನಗೆ ಸಮ್ಮತವಲ್ಲ ದೇವ. ಯಾರು ಯಾರನ್ನು ವಧಿಸುವುದು ಪಾರ್ಥ? ಅಳಿಲಿಲ್ಲದ ಆತ್ಮನನ್ನು ವಧಿಸುವುದು ಅಸಂಭವ. ಮನುಷ್ಯನು ಹರಿದು ಹೋದ ಬಟ್ಟೆಗಳನ್ನು ಬೀಸುಟ್ಟು ಹೊಸ ಬಟ್ಟೆಗಳನ್ನು ಧರಿಸುವಂತೆ ಆತ್ಮನು ಜೀರ್ಣವಾದ ದೇಹವನ್ನು ತ್ಯಜಿಸಿ ಬೇರೊಂದು ದೇಹವನ್ನು ಆಶ್ರಯಿಸುವನು. ಮರಣವು ದೇಹದ ನಾಶ ವಿನಾಶಿಯಾದ ಆತ್ಮದ ಅವಸಾನವಲ್ಲ. ದೇಹಕ್ಕೆ ಬಾಲ್ಯ, ಯೌವನ, ವಾರ್ಧಿಕ್ಯಾದಿ ವ್ಯವಸ್ಥೆಗಳು ಪ್ರಾಪ್ತವಾಗುವಂತೆ ಮಾನವನಿಗೆ ದೇಹಾಂತರ ಪ್ರಾಪ್ತವು ಅವಶ್ಯಕವಾದದ್ದು. ಅವಶ್ಯಕವಾಗಿ ಆಗಬೇಕಾದದ್ದಕ್ಕೆ ಮೂಢನಂತೆ ಚಿಂತಿಸಿ ಫಲವೇನು? ಅರ್ಜುನ, ಯುದ್ಧವು ಕ್ಷತ್ರಿಯನ ಧರ್ಮ. ನೀನು ನಿನ್ನ ಧರ್ಮವನ್ನು ಪಾಲನೆ ಮಾಡು ಪಾರ್ಥ. ಪರಮಾತ್ಮ, ಯುದ್ಧದ ಹೆಸರೆತ್ತಿದರೆ ನನ್ನ ಹೃದಯವು ಕಂಪಿಸುತ್ತಿರುವುದು. ನಾನು ಹೇಡಿಯಲ್ಲ ಪರಮಾತ್ಮ, ಪಾಪದ ಭೀತಿಯಿಂದ ಯುದ್ಧ ವಿಮುಖನಾಗಿರುವನು. ಯುದ್ಧದ ಹೊರತಾಗಿ ಕ್ಷತ್ರಿಯರಿಗೆ ಮತ್ಯಾವ ಧರ್ಮವೂ ಇಲ್ಲವೇ ಪರಮಾತ್ಮ? ಅರ್ಜುನ, ಸ್ವಧರ್ಮ ಪಾಲನೆಯಲ್ಲಿ ಪ್ರಾಣಗಳನ್ನಾದರೂ ತ್ಯಜಿಸಬಹುದು. ಪರಧರ್ಮಾಂಬಲನೆಯು ಅನರ್ಥಕಾರಿ. ಏಕೆಂದರೆ ಅಜ್ಞಾನದಿಂದ ನೀನು ಕರ್ಮಭ್ರಷ್ಟನಾಗಬೇಡ. ಪರಮಾತ್ಮ, ಈ ಯುದ್ಧದಲ್ಲಿ ನನ್ನ ನಿರ್ದಿಷ್ಟ ಕರ್ಮವೇನು? ಧರ್ಮ ನಾಶವೋ ಧರ್ಮ ರಕ್ಷಣೆಯೋ? ಈ ಯುದ್ಧದಲ್ಲಿ ಉಭಯ ಭ್ರಷ್ಟನಾಗದಂತೆ ನನಗೊಂದು ದಾರಿಯನ್ನು ತೋರಿಸು ಪರಮಾತ್ಮ. ಅರ್ಜುನ, ಕರ್ಮವು ಮಾನವ ಜೀವನದ ರಾಜಮಾರ್ಗ. ನೀನೀಗ ಕರ್ಮತತ್ಪರನಾಗು. ಫಲಾಫಲಗಳನ್ನು ಚಿಂತಿಸದೆ ನಿರ್ದಿಷ್ಟ ಕರ್ಮವನ್ನು ಆಚರಿಸು. ಏಕೆಂದರೆ ಮಾನವನು ಕರ್ಮಕ್ಕೆ ಮಾತ್ರ ಅಧಿಕಾರಿ, ಫಲವು ಆತನ ಅಧೀನವಲ್ಲ. ಅನಾಸಕ್ತ ಚಿತ್ತದಿಂದ ಸಿದ್ಧಿಗಳಲ್ಲಿ ಸಮಾನ ಭಾವದಿಂದ ಕಾರ್ಯಾಚರಣೆ ಮಾಡುವುದೇ ಮಾನವನ ಕರ್ತವ್ಯ. ಅಸ್ತ್ರಗಳನ್ನು ಧರಿಸು, ಕರ್ಮಯೋಗಿ ಎನಿಸು. ಇಹದಲ್ಲಿ ಕೀರ್ತಿಯನ್ನು, ಪರದಲ್ಲಿ ಸ್ವರ್ಗವನ್ನು ಪಡೆಯುವೆ ಪಾರ್ಥ. ಪರಮಾತ್ಮ, ಈ ದಿವ್ಯವಾಣಿಯಿಂದ ನನ್ನ ಹೃದಯದ ಪ್ರಸ್ತುತ ಪ್ರಜ್ಞೆಯನ್ನು ಎಚ್ಚರಗೊಳಿಸುತ್ತಿರುವ ನೀನು ಯಾರು? ಇಹಲೋಕದಲ್ಲಿ ನನ್ನ ನಿರ್ದಿಷ್ಟ ಕರ್ಮವೇನು? ಅರ್ಜುನ, ಇಹಲೋಕದಲ್ಲಿ ನೀನು ಅನೇಕ ಸಾರಿ ಜನ್ಮಗ್ರಹಣ ಮಾಡಿರುವೆ. ನನಗೆ ಅವುಗಳ ನೆನಪಿಗಿದೆ, ನಿನಗಿಲ್ಲ. ನಾನು ಜನ್ಮಜಲಾರಹಿತನು, ಹವ್ಯಾತ್ಮನು, ಪಂಚಭೂತಗಳಿಗೆ ಒಡೆಯೇನು. ಯಾವಾಗ ಧರ್ಮದ ಪತನವು ಉದ್ಧಾರವಾಗುವುದೋ ಆಗ ನಾನು ಭೂಮಿಯಲ್ಲಿ ಜನ್ಮಗ್ರಹಣ ಮಾಡುವೆನು. ದುಷ್ಟರ ನಾಶ, ಸಜ್ಜನರ ಪಾಲನೆ, ದುಷ್ಟರ ನಾಶ, ಧರ್ಮ ಸಂಸ್ಥಾಪನೆಗೈಯುವುದೇ ನನ್ನ ಅವತಾರ ಉದ್ದೇಶಗಳು ಪಾರ್ಥ. ಈ ನಿನ್ನ ಅವತಾರದ ಗುರುತುಗಳೇನು? ನಿನ್ನನ್ನು ತಿಳಿಯುವ ಬಗೆ ಹೇಗೆ ಪರಮಾತ್ಮ? ನಾನು ಮಾಯಾರೂಪಿ ಧರಿತ್ರಿ ಎನಿಸಿ ಇಹಲೋಕದಲ್ಲಿ ಸರ್ವ ಪ್ರಪಂಚವನ್ನು ವ್ಯಾಪಿಸಿರುವೆನು. ನಾನು ದೇವತೆಗಳಲ್ಲಿ ಇಂದ್ರನು, ವೇದಗಳಲ್ಲಿ ಸಾಮು, ಪರ್ವತಗಳಲ್ಲಿ ಮೆರುವು, ರುದ್ರರಲ್ಲಿ ಶಂಕರನು, ಋಷಿಗಳಲ್ಲಿ ಭೃಗುವೂ ಆಗಿರುವನು. ಅರ್ಜುನ, ನನ್ನ ವಿಭೂತಿಗಳು ಅಗಣ್ಯ, ಅಬೋಧ, ಅನಂತ. ಅದರಲ್ಲೊಂದು ಅಲ್ಪಾಂಶದಿಂದ ಈ ಜಗತ್ತಿನ ಸೃಷ್ಟಿ, ಸ್ಥಿತಿ, ಪ್ರಳಯಗಳು ನಡೆಯುತ್ತಿರುವುದು. ಈ ನಿನ್ನ ನುಡಿಗಳಿಂದ ನನ್ನ ಮೋಹವು ನಾಶವಾಯಿತು, ಹೃದಯದ ಅಂಧಕಾರವೂ ಅರಿಯಿತು. ಹೇ ಹೇಗೇಶ್ವರ, ನಿನ್ನ ವಿಶ್ವರೂಪವನ್ನು ಧಾರಣೆ ಮಾಡು.
ನಾರಾಯಣ ಹರಿ ಶೌರಿ ಮುರಾಹರಿ ನಾರಾಯಣ ಹರಿ ಶೌರಿ ಮುರಾಹರಿ ನೀನೇ ನನ್ನ ಪ್ರಾಣ ಸಖ ಈ ಘೋರ ರೂಪವು ಭಾರಿ ಭಯಾನಕ ನಾನೋಡಲಾರೆನು ಪ್ರಭುವೇ ಮರಣ ಮಾಡೋ ಸೌಮ್ಯ ರೂಪವ ನಾರಾಯಣ ಹರಿ ಶೌರಿ ಮುರಾರಿ ನೀನೇ ನನ್ನ ಪ್ರಾಣ ಸಖ ಭಕ್ತಿಗಳಿಂದ ವೀಕ್ಷಿಸಲಾರೆನು ಮಾಧವ ನಿನ್ನ ಸಾಕ್ಷಾತ್ ದಶಾವತಾರವ ಭಕ್ತಿಗಳಿಂದ ವೀಕ್ಷಿಸಲಾರೆನು ಮಾಧವ ನಿನ್ನ ಸಾಕ್ಷಾತ್ ದಶಾವತಾರವ ಲಕ್ಷೋಪಲಕ್ಷ ರಾಕ್ಷಸರನ್ನು ನೀ ಶಿಕ್ಷಿಸಿದಂತ ದಕ್ಷತೆಗೆ ಈಶ್ವರೂಪವೇ ಸಾಕ್ಷಿ ಗುರು ವಾಹನ ಲಕ್ಷ್ಮೀಶ ನಿನ್ನ ಶರಣದಾಸನ ರಕ್ಷಿಸ ಎಂಥ ಭಯಾನಕ ರೂಪವಿದು ಮಾನವ ಚಕ್ಷುಗಳಿಂದ ಇದನ್ನು ನೋಡಲಾರೆನು ಪ್ರಭು ಹೇ ಕರುಣಾಮಯಿ ನಿನ್ನ ಸೌಮ್ಯ ರೂಪವನ್ನು ಧಾರಣೆ ಮಾಡು ಭಯವನ್ನು ಬಿಡು ಪ್ರಾಣಸಕ ಶಂಖಚಕ್ರ ಶೋಭಿತನಾದ ನನ್ನ ಸೌಮ್ಯ ಮೂರ್ತಿಯನ್ನು ದರ್ಶನ ಮಾಡು ಆಜ್ಞೆ ಮಾಧವ ಅಲೋ ಯದಾ ಯದಾ ಹಿ ಧರ್ಮಸ್ಯ ನಿರ್ಭವತಿ ಭಾರತ ಅಭ್ಯುಸ್ಥಾನಮಧರ್ಮಸ್ಯ ತದಾತ್ಮಾನಂ ಸೃಜಮ್ಯಹಂ ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚತುಷ್ಕೃತಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೆ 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 ಜಯ ಮಂಗಳದಾಯಕ ಹರಿಯೇ ಜಯ ಪಾವನ ಶೌರ್ಯ ಮುರಾರಿ ಜಯ ಮಂಗಳದಾಯಕ ಹರಿಯೇ ಜಯ ಪಾವನ ಶೌರ್ಯ ಮುರಾರಿ ಜಯ ಮಂಗಳದಾಯಕ ಹರಿಯೇ ಮಂಗಳವರ ಶುಭ ಶ್ರೀಲೋಲಾ ಜಯ ಮಂಗಳವರ ಶುಭ ಶ್ರೀಲೋಲಾ ಜಯ ಮಂಗಳವರ ಶುಭ ಶ್ರೀಲೋಲಾ ಜಯ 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 ಜೈ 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 ಜಯ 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 ಜೈ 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 ಜಯ ಮಂಗಳದಾಯಕ ಹರಿಯೇ ಜಯ ಪಾವನ ಶೌರ್ಯ ಮುರಾರಿ ಜಯ ಮಂಗಳದಾಯಕ ಹರಿಯೇ ಜೈಂದ್ರಾರಮಣ ಗೋವಿಂದ ಗೋವಿಂದ ಆಂಜನೇಯವರದ ಗೋವಿಂದ ಗೋವಿಂದ ಅಜವಿಳವರದ ಗೋವಿಂದ ಗೋವಿಂದ ಸತ್ಯ ಶನೇಶ್ವರನ ಪಾದ ಕಲ್ಪಿತವಾಗಲಪ್ಪ ಗೋವಿಂದ ಗೋವಿಂದ ಬಸವೇಶ್ವರ ಸ್ವಾಮಿಯ ಪಾದ ಕಲ್ಪಿತವಾಗಲಪ್ಪ ಗೋವಿಂದ ಗೋವಿಂದ ಜೈ ನಮಃ ಪಾರ್ವತಾಪದೇ ಮಹಾದೇವ್ ಶ್ರೀ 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 ಬಸವೇಶ್ವರ ಸ್ವಾಮಿ ಕೃಷ್ಣ ನಾಟಕ ಮಂಡಳಿ की जय बोलो भरत माता की जय विद्या गणपति की जय श्री कृष्ण परमात्मा की जय श्री कृष्ण भगवान की जय भक्त मंडली की जय